ಸುಧಾರಕರು ವಚನಾಪ್ರಿಯ ಮಹಬೋಧಕರು ಕದನಾಪ್ರಿಯ ಮಹರಕ್ಷಕರು ಬಹುಭಾಷಾ ಪ್ರಿಯ ಪೋಷಕರು ಸೃಜನಾಪ್ರಿಯ ಕವಿಗಾಯಕರು ಸಾಧಕರು ನುಡಿನಾಯಕರು ಸುಧಾರಕರು ಕರುನಾಡ ಸುಧಾರಕರು ಜೇನಿನ ಹೊಳೆಯಿ ಕನ್ನಡವು ಹಾಲಿನ ಬೆಲೆಯಿ ಕನ್ನಡವು ವಾಣಿಯ ವೀಣಾ ತಂತಿಯಲಿ ಅನುರಣಿಸೋದನಿ ಕನ್ನಡವು ಹಾಡಿದರು ನಲಿದಾಡಿದರು ಸುಧಾರಕರು ಕರುನಾಡ ಸುಧಾರಕರು ಭಾಳ ಸೊಗಸಾಗಿದೆ. ಭಾಳ ಮುಖ್ಯವಾಗಿ ಎರಡು ವಿಷಯ ಗಮನ ಸೆಳೆದದ್ದು. ಒಂದು, ನೀವು ಪೂರ್ತಿ ಪ್ರದರ್ಶನ ಏನು ಮಾಡಿದರೆ ಕರ್ನಾಟಕದ ಸಾಂಸ್ಕೃತಿಕ ಪರಿಚಯ, ಭೌಗೋಳಿಕ ಪರಿಚಯ, ರಾಜಕೀಯ ಪರಿಚಯ, ಹೀಗೆ ಕ್ರೀಡೆದು ಪ್ರತಿಯೊಂದು ವಿಭಾಗಗಳನ್ನು, ರಂಗಗಳನ್ನು ಆಯ್ದುಕೊಂಡು ಅದರ ಪ್ರಮುಖ ಅಂಶಗಳನ್ನು ಡಿಸ್ಪ್ಲೇ ಮಾಡಿರೋದಿದೆಯಲ್ಲ, ಪ್ರದರ್ಶನ ಮಾಡಿರೋದು, ಅದು ತುಂಬ ಅಥೆಂಟಿಕ್ಕಾಗಿ ಅನಿಸುತ್ತೆ. ತುಂಬ ಚೆನ್ನಾಗಿದೆ. ಅದು ಒಂದು ರೀತಿ ಚೆನ್ನಾಗಿ, ಅದು ಎಲ್ಲರೂ ನೋಡಲೇಬೇಕು ಒಂದ್ಸಲ ಆದರೂ ಅನ್ನೋಂಥ ಹೊಸ ಪ್ರದರ್ಶನ ಅದು ಸೊಗಸಾಗಿತ್ತು. ಮತ್ತು ಹಂಸಲೇಖ ಸರ್ ಅವರ ಹಾಡುಗಳ ಹಬ್ಬ ಅದು ಎರಡು ಸೊಗಸಾಗಿತ್ತು. ಮತ್ತು ಸುಧಾರಕರು ಅನ್ನುವ ಕಾನ್ಸೆಪ್ಟೇ ತುಂಬ ಚೆನ್ನಾಗಿದೆ. ನಾನು ಅದನ್ನು ವೇದಿಕೆಯಲ್ಲೂ ಹೇಳ್ತಿದ್ದೆ. ಧಾರಕರು, ನಾವು ಕನ್ನಡವನ್ನು ಧಾರಣೆ ಮಾಡಬೇಕು, ಧಾರಕರಾಗಬೇಕು. ನಾವು ಉದ್ಧಾರಕರಲ್ಲ, ಧಾರಕರಾಗಬೇಕು. ಕನ್ನಡವನ್ನು ಧರಿಸಿಕೊಳ್ಳೋದು ಅಂದರೆ ಅದರ ಶಕ್ತಿಯನ್ನು, ಸಾಂಸ್ಕೃತಿಕ ಶಕ್ತಿಯನ್ನು, ಪರಂಪರೆಯ ಶಕ್ತಿಯನ್ನು ನಾವು ನಮ್ಮೊಳಗಡೆ ತಗೋಬೇಕು. ಧರಿಸ್ಕೊಂಡಾಗ ಸಹಜವಾಗಿ ಸುಧಾರಣೆ ಆದಾಗ ಅದೇ ಆಗುತ್ತೆ ಅನ್ನೋದು. ಸೊ ಹೀಗೆ ನಾವು ಇಂಥದ್ದೊಂದು ಚಂದದ ಕಾರ್ಯಕ್ರಮ ಇದು. ಭಾಳ ಖುಷಿ ಆಯ್ತು ನನಗೆ. ಎಷ್ಟು ಹೆಮ್ಮೆ ಅಂತ ಹೇಳೋದಕ್ಕೆ ಅದಕ್ಕೇನು ಅಳತೆಗೋಲೆ ಇಲ್ಲ ಇಷ್ಟು ಅಂತ. ಖಂಡಿತ ಹೆಮ್ಮೆ ಇದೆ. ಯಾಕೆಂದರೆ ಒಬ್ಬ ಕನ್ನಡಿಗನಾಗಿ ಹುಟ್ಟಿ, ಕನ್ನಡಿಗನಾಗಿ ಇಂಥ ಒಂದು ಪುಣ್ಯಭೂಮಿಯಲ್ಲಿದ್ದೀನಿ ಮತ್ತು ಕನ್ನಡದ ಜೊತೆ ಉಸಿರಾಡ್ತಾ ಇದ್ದೀನಿ. ಪ್ರತಿನಿತ್ಯ ಕನ್ನಡ ಹಾಡು ಬರೆಯೋದ್ರ ಮೂಲಕ ಕನ್ನಡದ ಸಾಹಿತ್ಯದ ಜೊತೆ ಇರೋದಿದೆಯಲ್ಲ, ಅದೇ ನನಗೆ ಭಾಳ ದೊಡ್ಡ ಹೆಮ್ಮೆ.